ಲಕ್ಷ್ಮೀ ಯೋಜನೆಯ 7ನೇ ಕಂತಿನ ಹಣ ಯಾವಾಗ ಬರುತ್ತೆ, ಜೊತೆಗೆ ನಿಮಗೆ 6ನೇ ಕಂತಿನ ಹಣ ಬಂದಿಲ್ಲ ಅಂತಂದರೆ ಈ ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ, ಜೊತೆಗೆ ಈ ಗೃಹಲಕ್ಷ್ಮಿ ಯೋಜನೆಯ 7ನೇ ಕಂತಿನ ಹಣ ಕೂಡ ನಿಮಗೆ ಯಾವಾಗ ಬರ್ತಾ ಇದೆ ಅನ್ನುವಂತಹ ಒಂದು ಡೇಟ್ ರಿವೀಲ್ ಆಗಿದೆ. ಈ ಡೇಟು ಯಾವತ್ತು ನಿಮಗೆ ಈ 7ನೇ ಕಂತಿನ ಹಣ ನಿಮಗೆ ಸಿಗುತ್ತೆ ಅನ್ನೋದ್ರ ಜೊತೆಗೆ ಈ 6ನೇ ಕಂತಿನ ಹಣ ನಿಮಗೆ ಯಾಕೆ ಸಿಕ್ಕಿಲ್ಲ, ಜೊತೆಗೆ ಈ ಪೆಂಡಿಂಗ್ ಹಣದ ಬಗ್ಗೆಯೂ ಕೂಡ ಕೆಲವೊಂದಿಷ್ಟು ಮಾಹಿತಿಗಳು ಬಂದಿದ್ದಾವೆ. ಇವೆಲ್ಲವನ್ನೂ ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಇದೊಂದು ವೆರಿ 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 ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ಈ ವಿಡಿಯೋನ ನೋಡ್ತಾ ಇರೋರು ಎಲ್ಲರೂ ಕೂಡ ತಪ್ಪದೆ ಕೊನೆವರೆಗೂ ನೋಡಿ, ಬಿಕಾಸ್ ಈ ವಿಡಿಯೋದಲ್ಲಿ ನಾವು ನಿಮಗೆ ಹೇಳುವಂತಹ ಮಾಹಿತಿಗಳು ಎಲ್ಲವೂ ಕೂಡ ಜೆನ್ಯೂನ್ ಆಗಿರ್ತವೆ. ಆದ ಕಾರಣ ಈ ವಿಡಿಯೋನ ನೋಡ್ತಾ ಇರೋರು ಎಲ್ಲರೂ ಕೂಡ ತಪ್ಪದೆ ಕೊನೆವರೆಗೂ ನೋಡಿ, ನಾನು ಹೇಳೋದು ನಿಮಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ, ಹಾಗಾಗಿ ದಯವಿಟ್ಟು ಕೊನೆವರೆಗೂ ನೋಡಿ. ಓಕೆ, ಈ ಗೃಹಲಕ್ಷ್ಮಿ ಯೋಜನೆಯ 7ನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ? ಇವಾಗಲೇ 1, 2, 3, 4, 5, 6 ಇವಿಷ್ಟು ಕಂತಿನ ಹಣ ನಮಗೆ ಬಂದಿದೆ. ಇವಾಗ ಬರುವಂತಹ ಫೆಬ್ರವರಿ ತಿಂಗಳಿನ ಹಣ ಅಂತಂದರೆ 7ನೇ ಕಂತಿನ ಹಣ ಗೃಹಲಕ್ಷ್ಮಿಯದು ಯಾವ ಡೇಟಿನಿಂದ ನಮಗೆ ಬರ್ತಾ ಇದೆ ಸರ್ ತಿಳಿಸಿಕೊಡಿ, ಇದ್ರ ಬಗ್ಗೆ ಒಬ್ಬರು ಕೂಡ ಸ್ಪಷ್ಟವಾದ ಮಾಹಿತಿಯನ್ನು ಕೊಟ್ಟಿಲ್ಲ ಅಂತ ತುಂಬ ಅಂತಂದರೆ ತುಂಬ ಕಾಮೆಂಟ್ಗಳು ಬಂದಿದ್ವು. ಸೊ ನಿಮ್ಮೆಲ್ಲ ಕಾಮೆಂಟ್ಸ್ಗಳಿಗೂ ಕೂಡ ನಾನು ಈ ವಿಡಿಯೋ ಮುಖಾಂತರ ರಿಪ್ಲೈ ನೀಡ್ತೇನೆ. ಓಕೆ ವೀಕ್ಷಕರ, ಇವೆಲ್ಲವನ್ನು ತಿಳಿಸಿಕೊಳ್ಳೋಣ. ಇವೆಲ್ಲವನ್ನು ತಿಳಿದುಕೊಳ್ಳುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ. ನಾವು ನಿಮಗೆ ಒರಿಜಿನಲ್ ಕಂಟೆಂಟನ್ನು ಮಾತ್ರ ಕೊಡ್ತೇವೆ, ಯಾವುದೇ ರೀತಿ ಬೇಡದ ವೀಡಿಯೋಸ್ಗಳನ್ನು ನಾವು ನಮ್ಮ ಚಾನಲ್ಲಿ ಅಪ್ಲೋಡ್ ಮಾಡೋದಿಲ್ಲ. ಸೊ ನೀವೆಲ್ಲರೂ ಕೂಡ ನನ್ನನ್ನು ನಂಬಿ ಸಬ್ಸ್ಕ್ರೈಬ್ ಆಗಬಹುದು. ವೀಕ್ಷಕರೇ, ಅದೇ ರೀತಿ ಈ ವಿಡಿಯೋನ ನೋಡ್ತಾ ಇರೋರು ಎಲ್ಲರೂ ಕೂಡ ತಪ್ಪದೆ ಲೈಕ್ ಮಾಡಿ. ನಾನು ಈ ವಿಡಿಯೋಕ್ಕೆ ನಿಮ್ಮಿಂದ ಕೇವಲ 500 ಲೈಕ್ಸ್ ಅನ್ನು ಕೇಳ್ತಾ ಇದ್ದೇನೆ. ನೀವೆಲ್ಲರೂ ಕೂಡ ಮಾಡಿದರೆ ಖಂಡಿತ ಹಾಗೆ ಆಗುತ್ತೆ. ಸೊ ಎಲ್ಲರೂ ಕೂಡ ತಪ್ಪದೆ ಲೈಕ್ ಮಾಡಿ. ನಮ್ಮ ಶ್ರಮಕ್ಕೆ ನಿಮ್ಮ ಲೈಕ್ ಇಲ್ಲಿ ತುಂಬ ಅಂದರೆ ತುಂಬ ಅಗತ್ಯವಾಗಿರುತ್ತೆ. ಎಲ್ಲರೂ ಕೂಡ ಲೈಕ್ ಮಾಡಿ. ಓಕೆ ವೀಕ್ಷಕರೇ, ನೋಡಿ ತಡ ಮಾಡೋದು ಬೇಡ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ಈ ಗೃಹಲಕ್ಷ್ಮಿ ಯೋಜನೆಯ 7ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ತಿಳಿಸಿಕೊಡ್ತಾನೆ. ಇವಾಗ 6ನೇ ಕಂತಿನ ಹಣ ನಿಮಗೆ ಯಾಕೆ ಇನ್ನೂ ಬಂದಿಲ್ಲ, ಬಟ್ ಇದು ಯಾವಾಗ ಬರುತ್ತೆ ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ. ವೀಕ್ಷಕರೇ ನೋಡಿ, ಈ 6ನೇ ಕಂತಿನ ಹಣ ಅನ್ನೋದು ಇವಾಗಲೇ 70% ಅಧಿಕ ಅಂತಂದರೆ 70%ಕ್ಕೂ ಅಧಿಕ ಈ ಗೃಹಲಕ್ಷ್ಮಿಯರಿಗೆ, ಈ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಈ ಗೃಹಲಕ್ಷ್ಮಿ ಯೋಜನೆಯ 6ನೇ ಕಂತಿನ ಹಣವನ್ನು ಹಾಕಿದ್ದಾರೆ ಅಂತಲೇ ಒಂದು ಅಪ್ಡೇಟ್ ಆಫೀಷಿಯಲ್ ಆಗಿ ತಿಳಿಸಿದೆ. ಬಿಕಾಸ್ ಇನ್ನೂ ಕೂಡ 30% ಫಲಾನುಭವಿಗಳಿಗೆ ಈ 6ನೇ ಕಂತಿನ ಹಣ ಅನ್ನೋದು ಬಾಕಿ ಇದೆ. ಹಾಗಾದರೆ ಈ 30%ರಲ್ಲಿ ನೀವು ಕೂಡ ಇರಬಹುದು, ಹಾಗಾಗಿ ನಾನು ಹೇಳೋದನ್ನು ನೀವು ಫಾಲೋ ಮಾಡಿ. ಇಲ್ಲಿ ಮಿಕ್ಕಿ ಉಳಿದಂತಹ ಈ 30% ಫಲಾನುಭವಿಗಳಿಗೆ ಈ 6ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೋಡ್ತಾ ಹೋಗೋಣ. ವೀಕ್ಷಕರೇ ನೋಡಿ, ಇವಾಗ ಮೊದಲನೆಯದಾಗಿ ಇವ್ರಿಗೆ ಯಾಕೇನು ಈ 6ನೇ ಕಂತಿನ ಹಣ ಬಂದಿಲ್ಲ ಅಂತ ನೋಡಿದ್ರೆ, ನೋಡಿ ನೀವು ಏನು ಮಾಡಿದ್ದೀರಾ ಅಂತಂದರೆ, ಅವರು ರೀ ಅಪ್ಲಿಕೇಶನ್ಗೆ ಕರೆದಿದ್ರು, ರೀ ಅಪ್ಲಿಕೇಶನನ್ನು ಹಾಕಿಲ್ಲ. ನಿಮಗೆ ಟ್ಯಾಕ್ಸ್ ಪೇಯರು ಜಿ ಎಸ್ ಟಿ ಪೇಯರ್ ಅಂತ ತೋರಿಸ್ತಾ ಇತ್ತು. ಬಟ್ ಇದು ನೀವು ಎಷ್ಟೋ ಜನರದು ಟ್ಯಾಕ್ಸು ಮತ್ತು ಜಿ ಎಸ್ ಟಿ ಪೇಯರ್ ಕೂಡ ಇರೋದಿಲ್ಲ, ಅದ್ರ ಕೂಡ ಆ ರೀತಿ ತೋರಿಸಿದವ್ರಿಗೆ ಹಣ ಇನ್ನೂ ಹಾಕಿಲ್ಲ ಅಂತಲೇ ಹೇಳ್ಬೋದು. ಹಾಗಿದ್ರೆ ಇವ್ರು ಯಾವಾಗ ಹಾಕ್ತಾರೆ, ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ಸರಿಯಾಗಿಯೇ ಇದೆ, ಅಂಥವ್ರಿಗೆ ಇವ್ರು ಯಾವಾಗ ಹಾಕ್ತಾರೆ ಅಂತ ನೋಡಿದಾದ್ರೆ, ವೀಕ್ಷಕರೇ ನೋಡಿ, ಈ ಗೃಹಲಕ್ಷ್ಮಿ ಯೋಜನೆಯ ಈ 6ನೇ ಕಂತಿನ ಹಣ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸು ಸರಿಯಾಗಿದ್ದು, ಇನ್ನು ಮಿಕ್ಕಿ ಉಳಿದಂತಹ ಈ 30% ಫಲಾನುಭವಿಗಳಿಗೆ ನಿಮಗೆ ಇದೇ ತಿಂಗಳು ಈ 30 ಏನು ಡೇಟ್ ಇರುತ್ತೆ ಆ ಡೇಟ್ ಒಳಗಾಗಿ ನಿಮಗೇನು ಈ 6ನೇ ಕಂತಿನ ಹಣ ಬರಬೇಕಾಗಿತ್ತು ಎಲ್ಲವೂ ಕೂಡ ಬರುತ್ತೆ ಅಂತಲೇ ಹೇಳಬಹುದು. ಯಾಕೆ 30 ಅಂತ ಹೇಳ್ತಾ ಇದ್ದಾರೆ ಅಂತ ನೋಡಿದಾದ್ರೆ, 30 ಅಲ್ಲ 20, ವೀಕ್ಷಕರೇ ಇದೇ ತಿಂಗಳು 20ನೇ ತಾರೀಕಿನಂದು ನಿಮಗೆ ಯಾವ ಈ 6ನೇ ಕಂತಿನ ಹಣ ಬಾಕಿ ಇತ್ತು ಇವೆಲ್ಲವೂ ಕೂಡ ನಿಮಗೆ ಬರುತ್ತೆ ಅಂತಲೇ ಹೇಳಬಹುದು. ಹಾಗಾಗಿ ಇನ್ನೂ ಕೂಡ ನೀವು 2-3-4 ಡೇಸು ವೇಟ್ ಮಾಡಬೇಕು ನಿಮಗೆ ಈ 6ನೇ ಕಂತಿನ ಹಣ ಬರಬೇಕು ಅಂತಂದರೆ. ಹಾಗಾದರೆ ಈ 7ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೋಡೋದಾದರೆ, ವೀಕ್ಷಕರೇ ನೋಡಿ, ಈ 7ನೇ ಕಂತಿನ ಹಣ ನಿಮಗೆ 20ನೇ ತಾರೀಕಿನ ಮೇಲ್ಪಟ್ಟು ಈ 7ನೇ ಕಂತಿನ ಹಣ ಈ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗ್ತಾ ಇರುವಂಥದ್ದು ಎಲ್ಲರೂ ಕೂಡ ಒಂದು ಅಚ್ಚರಿ ಅನಿಸಿದೆ. ಹೌದು ವೀಕ್ಷಕರೇ, ನಿಮಗೆ ಇದೇ ತಿಂಗಳು 20ನೇ ತಾರೀಕಿನ ಮೇಲ್ಪಟ್ಟು ನಿಮಗೆ ಈ ಗೃಹಲಕ್ಷ್ಮಿ ಯೋಜನೆಯ 7ನೇ ಕಂತಿನ ಹಣ ನಿಮಗೆ ಬರುತ್ತೆ ಅಂತಲೇ ಹೇಳಬಹುದು. ಬಿಕಾಸ್ 6ನೇ ಕಂತಿನ ಹಣವನ್ನು ನಿಮಗೆ 20ನೇ ತಾರೀಕಿನ ಒಳಪಟ್ಟು ಎಲ್ಲರಿಗೂ ಕೂಡ ಕ್ರೆಡಿಟ್ ಮಾಡ್ತಾರೆ, ಇನ್ನು 7ನೇ ಕಂತೊಂದು ಬಾಕಿ ಉಳಿಯುತ್ತೆ. ಹಾಗಾಗಿ ಈ 7ನೇ ಕಂತಿನ ಹಣವನ್ನು ನಿಮಗೆ ಈ ಇದೇ ತಿಂಗಳು 20ನೇ ತಾರೀಕಿನ ಮೇಲ್ಪಟ್ಟು ನಿಮಗೆ ಬಿಡುಗಡೆ ಮಾಡ್ತಾ ಇರುವಂಥದ್ದು. ಮತ್ತು ಇನ್ನೂ ಒಂದು ಅಪ್ಡೇಟ್ ಬಗ್ಗೆ ಮಾತಾಡೋದಾದರೆ, ಈ ಪೆಂಡಿಂಗ್ ಹಣದ ಬಗ್ಗೆ, ಸರ್ ನಮಗೆ ಆ ಕಂತು ಬಂದಿಲ್ಲ ಈ ಕಂತು ಬಂದಿಲ್ಲ ನಮಗೆ ಯಾವ ಕಂತಿನ ಹಣನೂ ಬಂದಿಲ್ಲ ಅಂತ ತುಂಬ ಅಂದರೆ ತುಂಬ ಜನ ಕಾಮೆಂಟ್ ಮಾಡ್ತಾ ಇದ್ರಿ. ನೀವು ನಮ್ಮ ರೆಗ್ಯುಲರ್ ವೀಡಿಯೋಸ್ನ ನೋಡ್ತಾ ಇದ್ರೆ ನಿಮಗೆ ಈ ರೀತಿ ಪ್ರಾಬ್ಲಮ್ ಏನೂ ಇರೋದಿಲ್ಲ. ಯಾಕಂತಂದರೆ ನಾನು ಪ್ರತಿ ವೀಡಿಯೋದಲ್ಲಿ ಕೂಡ ನಿಮಗೆ ಹೇಳ್ತಾನೆ ಬರ್ತಿದ್ದೀನಿ ಸ್ವಲ್ಪ ಸ್ವಲ್ಪನ. ಯಾಕಂತಂದರೆ ಓಕೆ ಈ ವಿಡಿಯೋದಲ್ಲಿ ಕೂಡ ತಿಳಿಸ್ಬಿಡ್ತಾನೆ, ನೋಡಿ ನಿಮ್ಗೆ ಯಾಕೆ ಬರ್ತಾ ಇಲ್ಲ ಅಂತಂದರೆ ನೀವು ಇನ್ನೊಮ್ಮೆ ರೀ ಅಪ್ಲಿಕೇಶನ್ ಹಾಕಿಲ್ವಂತೆ. ಇದನ್ನು ಅಫಿಷಿಯಲ್ ಆಗಿ ಹೇಳ್ತಾ ಇರುವಂಥದ್ದು, ಯಾರ್ಯಾರು ರೀ ಅಪ್ಲಿಕೇಶನನ್ನು ಹಾಕಿದ್ದೀರಾ ನಿಮಗೆ ಮಾತ್ರ ಈ ಗೃಹಲಕ್ಷ್ಮಿ ಯೋಜನೆಯ ಇವಾಗ ಬರಬೇಕಾಗಿರುವಂತಹ ಹಣ ಬರ್ತವೆ, ಮತ್ತು ಮಿಕ್ಕಿ ಉಳಿದಿರುವಂತಹ ಇಲ್ಲಿ ಏನು ಬಾಕಿ ಇರುವಂತಹ ಕಂತು ಇತ್ತು ಅವೆಲ್ಲವೂ ಕೂಡ ಇಲ್ಲಿ ಬರ್ತವೆ ಅಂತಲೇ ಹೇಳ್ಬೋದು. ವೀಕ್ಷಕರೇ ನೋಡಿ, ಇದೊಂದು ಯೂಸ್ಫುಲ್ ವಿಡಿಯೋ ಆಗಿರುವಂತಹ ಕಾರಣ ನಿಮ್ಮ ಫ್ರೆಂಡ್ಸು ಫ್ಯಾಮಿಲೀಸು ರಿಲೇಷನ್ಸು ನಿಮ್ಗೆ ಯಾರ್ಯಾರು ಗೊತ್ತಿರ್ತಾರೆ ಎಲ್ಲರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಬಹುದು. ಮತ್ತು ನಿಮಗೆ ಒರಿಜಿನಲ್ ಕಂಟೆಂಟನ್ನೇ ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭ ದಿನ.